ಒಂದ ಕಡೆಯಲ್ಲಿ ಬಿಜೆಪಿಗರಿಗೆ ಒಬ್ಬರು ಪಕ್ಷಕ್ಕೆ ಬರುವಂತ ಖುಷಿ ಇದ್ರೆ ಇನ್ನೊಂದ ಕಡೆಯಲ್ಲಿ ಬಿಜೆಪಿಯ ಆಕಾಂಕ್ಷಿಗಳಲ್ಲಿ ಟೆನ್ಷನ್ ಆರಂಭ ಆಗಿದೆ ಚುನಾವಣೆ ಹತ್ರ ಬರ್ತಾ ಇದೆ ನಮಗೆ ಟಿಕೆಟ್ ಸಿಗುತ್ತೆ ಸಿಕ್ಕೇ ಬಿಡುತ್ತೆ ನಾವು ಈ ಸಲ ಎಲೆಕ್ಷನ್ ಕಂಟೆಸ್ಟ್ ಮಾಡೇ ಬಿಡ್ತೀವಿ ಅಂತಿದ್ದಂತ ಒಂದಿಷ್ಟು ಜನ ಆಕಾಂಕ್ಷಿಗಳಿಗೆ ಈಗ ಬ್ಯಾಕ್ ಟು ಬ್ಯಾಕ್ ಟೆನ್ಷನ್ ಇದೆ ಮೊನ್ನೆ ಸಿಎಂ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರ ಹೇಳಿಕೆ ಇವತ್ತು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ಹೇಳಿಕೆ ಈ ಟೆನ್ಷನ್ ಅನ್ನು ಜಾಸ್ತಿ ಮಾಡ್ತಾ ಇದೆ ಈ ಬಾರಿ ಬಹುತೇಕ ಹಾಲಿ ಶಾಸಕರಿಗೆ ಟಿಕೆಟ್ ಸಿಗಲ್ಲ ಪಕ್ಷದ ಆಂತರಿಕ ಸಮೀಕ್ಷೆ ಮೇಲೆ ಟಿಕೆಟ್ ನೀಡ್ತಾ ಇದೀವಿ ಸಮೀಕ್ಷೆ ಆಧಾರದ ಮೇಲೆಯೇ ನಾವು ಟಿಕೆಟ್ ನೀಡ್ತೀವಿ ಅದರ ಮೇಲೆ ಹೇಳಿದ್ದಾರೆ ಅಂತ ಅನಿಸುತ್ತೆ ಅಂತ ಹೇಳಿ ಪರೋಕ್ಷವಾಗಿ ಹಾಲಿ ಶಾಸಕರಿಗೆ ಟಿಕೆಟ್ ತಪ್ಪೋ ಬಗ್ಗೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಮಾತನಾಡಿದ್ದಾರೆ ಹುಬ್ಬಳ್ಳಿಯಲ್ಲಿ ಟಿಕೆಟ್ ಆಕಾಂಕ್ಷಿಗಳಿಗೆ ಶಾಕ್ ಕೊಟ್ಟಿದ್ದಾರೆ ನಾವು ನಿನ್ನೆ ಇದರ ಬಗ್ಗೆ ಚರ್ಚೆ ಮಾಡಿದ್ವಿ ಯಾಕೆ ಯಾರ್ಯಾರು ಈ ಲಿಸ್ಟ್ ಅಲ್ಲಿ ಇರಬಹುದು ಯಾರ್ಯಾರಿಗೆ ಯಾಕೆ ಈ ಟಿಕೆಟ್ ಮಿಸ್ ಆಗೋ ಸಾಧ್ಯತೆಗಳು ಇರುತ್ತೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಮಾತನಾಡಿರೋದು ಈಗ ನಡುಕ ಹುಟ್ಟಿಸಿದೆ ಮುಖ್ಯಮಂತ್ರಿಗಳ ಮಾತು ಹಾಗಾದ್ರೆ ಏನಾಗಿತ್ತು ಬನ್ನಿ ನೋಡೋಣ ಟಿಕೆಟ್ ತಪ್ಪುತ್ತೆ ಇಲ್ಲ ನಾವು ಹಾಲಿ ಪ್ರಶ್ನೆ ಏನಿಲ್ಲ ಅದು ಸರ್ವೆ ಮಾಡ್ತಾರೆ ಸರ್ವೆದಲ್ಲಿ ಏನು ಬರುತ್ತೆ ನೋಡ್ತಾರೆ ಆಮೇಲೆ ರಾಜಕೀಯವಾಗಿ ಎದುರಾಳಿ ಯಾರು ಹಲವಾರು ಆಯಾಮಗಳಿದೆ ಅದರ ಆಧಾರದ ಮೇಲೆ ನಾವು ಒಂದೇ ಸತಿಗೆ ಯಾರಿಗೂ ಟಿಕೆಟ್ ತಪ್ಪುತ್ತದೆ ಅಂತ ಹೇಳುವಂಥದ್ದು ಅಥವಾ ಎಲ್ಲರಿಗೂ ಸಿಗ್ತದೆ ಅಂತ ಹೇಳುವಂಥದ್ದು ಎರಡೂ ಕೂಡ ರಾಜಕಾರಣದಲ್ಲಿ ಅಷ್ಟು ಸರಿಯಲ್ಲ ಅಲ್ಲ ಅವರು ಅಸೆಸ್ಮೆಂಟಲ್ಲಿ ಅವ್ರು ಹೇಳಿರ್ತಾರೆ ಅವ್ರಿಗೆ ಅವ್ರ ರಾಜಕೀಯ ಅನುಭವ ಇದೆ ಅವ್ರ ಅಸೆಸ್ಮೆಂಟ್ ನಾವು ಗೌರವಿಸ್ತೇವೆ ಇಲ್ಲ ನಾವು ಹಾಲಿ ಪ್ರಶ್ನೆ ಏನಿಲ್ಲ